ಕನ್ನಡದ ಹಿರಿಯ ನಟಿ ಅಂಬಿಕಾ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಇವತ್ತು ಕನ್ನಡದ ಹಿರಿಯ ಅಂಬರೀಷ್ ಅವರು ನಮ್ಮ ಜೊತೆಗಿಲ್ಲ, ನೀವು ಕೂಡ ಸಾಕಷ್ಟು ಚಿತ್ರಗಳು ಅಭಿನಯಿಸಿದ್ರಿ, ಏನು ಹೇಳ್ತೀರಿ? ಫಸ್ಟ್ ಅದು ನಂಬಕ್ಕಾಗ್ತಾ ಇಲ್ಲ, ನಮ್ಮ ಅಂಬಿ ನಮ್ಮ ಜೊತೇಲಿ ಈಗ ಇಲ್ಲ ಅಂತ ಹೇಳೋದಕ್ಕೆ ನಿಜವಾಗಲೂ ನಂಬಕ್ಕಾಗ್ತಾ ಇಲ್ಲ. ಫಸ್ಟ್ ನ್ಯೂಸ್ ಕೇಳಿದ ತಕ್ಷಣ ನಿಜವಾದ ನ್ಯೂಸ ಅಂತ ಕೇಳಿಬಿಟ್ಟು ನನಗೆ ಹೇಳಪ್ಪ, ಬಿಕಾಸ್ ಈ ಥರ ನ್ಯೂಸ್ಗಳು ಬರ್ತಾರೆ ಅಂತ. ಈಗ ಅವರು ಬ್ಯಾಂಗ್ಳೂರಿನಲ್ಲಿ ಶೂಟಿಂಗ್ನಲ್ಲಿದ್ದಾರೆ ಅಂತ ನಾವು ಅಂದ್ಕೊಂಡಿರಬೇಕು. ನಮ್ಮ ಫಿಲಿಮ್ ಫೀಲ್ಡ್ನಲ್ಲಿರೋರಿಗೆ ಅಯ್ಯಯ್ಯೋ ನಮ್ಮನ್ನು ಲೀಡ್ ಮಾಡೋರಿಗೆ ಮಾಡೋದಕ್ಕೆ ಯಾರು ಇಲ್ವಲ್ಲ ಅಂತ ಒಂದು ಫೀಲಿಂಗ್ ಇದೆ. ಬಟ್ ಅಂಬಿ ಆ್ಯಸ್ ಯೂಶ್ವಲ್ ಎಲ್ಲಿದ್ದರೂ ನಮ್ಮನ್ನು ನೋಡ್ಕೋತಾರೆ ಅನ್ನೋ ನಂಬಿಕೆ ನನಗಿದೆ. ಎಲ್ಲಿದ್ದರೂ ಅವರು ಚೆನ್ನಾಗಿ ಸಾಕಷ್ಟು ಚಿತ್ರಗಳಲ್ಲಿ ನೀವು ಅಭಿನಯಿಸಿದ್ರ, ಸೊ ಆ ಒಂದು ಶೂಟಿಂಗ್ ಮೆಮೊರೀಸ್ಗಳಾಗಿರ್ಬೋದು, ಲಾಸ್ಟ್ ಟೈಮ್ ಮೀಟ್ ಮಾಡಿ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ನೀವು ಒಂದು 24/7 ಅಂತ ಹೇಳ್ತಿರಲ್ವ, ಆ ಥರ ಹೋಗ್ತಾ ಇರ್ತೀವಿ ಮಾತಾಡೋದಕ್ಕೆ. ಸೊ ಲಾಸ್ಟ್ ಟೈಮ್ 80s ಮೀಟಿಂಗ್ನಲ್ಲಿ ಮೀಟ್ ಮಾಡಿದ್ದೀವಿ, ಅದೇ ಮೀಟ್ ಮಾಡಿದ್ದು. ಆಮೇಲೆ ಮೀಟ್ ಮಾಡೋಕ್ಕಾಗಲಿಲ್ಲ. ಅದೇ ಯಾವ್ದಾದ್ರು ಒಂದು ನೆನಪು ಮೇಡಮ್ ಮರೆಯೋಕ್ಕಾಗದೇ ಇರೋವಂಥದ್ದು ಒಂದು ನೆನಪು? ಏನಿಲ್ಲ, ದಿಗ್ವಿಜಯ ಶೂಟಿಂಗ್ನಲ್ಲಿ ಲೂಣಾ ಮೇಲೆ ಸಾಂಗ್ ಇದೆ ಅಲ್ವಾ, ಅದು ನಾನು ಹೇಳಿದೆ ನನಗೆ ಲೂಣಾ ಓಡ್ಸೋಕ್ಕೆ ಬರಲ್ಲ. ಲೂಣಾ ಮೇಲೆ ಅಂತ ಲೈನ್ ಹಾಕಿರೋದು, ನೀನು ಲೂಣಾ ಓಡಿಸ್ಬೇಕು ಅಂತ ಲೂಣಾ ಓಡ್ಸೋಕ್ಕೆ ಹೇಳಿಕೊಟ್ಟು ಆಕ್ಸಿಡೆಂಟು ಮಾಡಿದ್ದೀನಿ ನಾನು. ಅದೆಲ್ಲ ಅವ್ರ ಬಗ್ಗೆ ಯೋಚನೆ ಮಾಡುವಾಗ ಮನಸ್ಸಿನಲ್ಲಿ ಬರ್ತಾ ಇದೆ. ಸೊ ಇದಿಷ್ಟು ನಟಿ ಅಂಬಿಕಾ ಅವರ ಒಂದು ಮಾತುಗಳು. ಅಂದರೆ ಈ ಹಿಂದೆ ಏನು 80s ಮೀಟಿಂಗ್ ಆಯಿತು, ಆ ಒಂದು ಸಂದರ್ಭದಲ್ಲಷ್ಟೇ ನಾವು ಮೀಟ್ ಮಾಡಿದ್ದು. ಅವ್ರ ಬಗ್ಗೆ ಮಾತಾಡೋದಕ್ಕೆ ನಮಗೆ 2-3 ನಿಮಿಷಗಳು ಸಾಕಾಗೋದಿಲ್ಲ, ಎಷ್ಟು ಮಾತಾಡೋದು ಕೂಡ ಸಾಲೋದಿಲ್ಲ ಅಂತ ಹೇಳಿ ಕಣ್ಣೀರನ್ನು ಹಾಕಿದ್ದಾರೆ ನಟಿ ಅಂಬಿಕಾ ಅವರು. ಕ್ಯಾಮ್ರಾ ಪರ್ಸನ್ ಮುರಳಿ ಜೊತೆಗೆ ಶಿವಪ್ರಸಾದ್, ಫಸ್ಟ್ ನ್ಯೂಸ್, ಬೆಂಗಳೂರು.